ಸಪ್ತಾಶ್ವರತಮಾರುಢಂ ಪ್ರಚಂಡಂ ಕಶಪಾತ್ಮಜರಂ ಶ್ವೇತಪದ್ಮಧರಂ ದೇವಂ ತಂ ಸೂರ್ಯಂ ಪ್ರಣಮಾಮ್ಯಹಂ ತಂ ಸೂರ್ಯಂ ಪ್ರಣಮಾಮ್ಯಹಂ. ಹರಿಯಲಾರದ ಘೋರಸನ್ ದೇಹದಾತಿಯಳ್ ಮುಳಗಿಸಿದೆ. ಹರಿಯಲಾರದ ಘೋರಸನ್ ದೇಹದಾತಿಯಳ್ ಮುಳಗಿಸಿದೆ. ಮನದಿ ಮೂಡಿದ ಹಂದಕಾರವ ಮನದಿ ಮೂಡಿದ ಹಂದಕಾರವ ಬೆಳಗಿ ಸಿಂಧು ಭಾಸ್ಕರ ಎಗಿ ಸಿಂಧು ಭಾಸ್ಕರ. ಹರಿಯಲಾರದ ಘೋರ ಸಂದೇಶ. ಹೇ ಭಗವಾನ್ ಭಾಸ್ಕರ, ಬಾಣು ತಿಲಕ, ಬಂಧು ಬಾಂಧವರೆಂಬ ಪಾಶಕ್ಕೆ ನೊಂದು ಸಿಲುಕಿಹ ನಿಂದು ತಾಪದಿ. ಬಂಧು ಬಾಂಧವರೆಂಬ ಪಾಶಕ್ಕೆ ನೊಂದು ಸಿಲುಕಿಹ ನಿಂದು ತಾಪದಿ. ನೀಗಿಸೋ ಶೋಧನೆಯ ದಯ್ಯದೆ ನೀಗಿಸೋ ಶೋಧನೆಯ ದಯ್ಯದೆ. ಶಾಂತಿ ನೀಡೋ ಶ್ಯಾಮಲಾಂಗ ಶಾಂತಿ ನೀಡೋ ಶ್ಯಾಮಲಾಂಗ. ಹರಿಯಲಾರದ ಘೋರ ಸಂದೇಶ. ಭಾಸ್ಕರ ಭಾಸ್ಕರ ಭಾಸ್ಕರ. ಓಂ ಸೂರ್ಯದೇವಾಯ ನಮಃ. ಓಂ ಸೂರ್ಯದೇವಾಯ ನಮಃ. ಓಂ ಸೂರ್ಯದೇವಾಯ ನಮಃ. ಕರ್ಣ, ಕರ್ಣ. ಯಾರು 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 ತಾಯಿ ನೀನು? ನನ್ನ ಏಕಾಗ್ರತೆಯನ್ನು ಭಂಗಪಡಿಸಿದ ಶ್ರೀ ಯಾರು ತಾಯಿ ನೀನು? ಕರ್ಣ, ನೀನು ಪೂಜಿಸುತ್ತಿರುವ ಸರ್ವ ಸಾಕ್ಷಿಯಾದ ಸೂರ್ಯದೇವನು ಜ್ವಲಂತ ಪ್ರಭೆಯನ್ನು ನಿನಗೆ ಮೊದಲು ತೋರಿಸಿದ ಸ್ತ್ರೀ ನಾನು. ಈ ನಿರ್ಭಾಗ್ಯಳನ್ನು ಕುಂತಿ ಎಂದು ಕರೆಯುವರು ಮಗನೇ. ಕುಂತಿ, ನನ್ನ ಎತ್ತ ತಾಯಿ ಕುಂತಿ. ಇದಾ ತಾಯಿ, ನಮಸ್ಕರಿಸುವನು. ಕೀರ್ತಿಶಾಲಿಯಾಗು ಕರ್ಣ, ಕೀರ್ತಿಶಾಲಿಯಾಗು. ಬಹುದಿನದ ಬಯಕೆ ಫಲಿಸಿತಮ್ಮ. ಬಯಸಿದ ದರುಶನವು ಲಭಿಸಿತಮ್ಮ. ಬಹುದಿನದ ಬಯಕೆ ಫಲಿಸಿತಮ್ಮ. ಬಯಸಿದ ದರುಶನವು ಲಭಿಸಿತಮ್ಮ. ಅಮ್ಮ, ಕರುಣೆಯ ತೋರಿದೆ ಕುವರನ ಪರೆದೆ. ಕರುಣೆಯ ತೋರಿದೆ ಕುವರನ ಪರೆದೆ. ಎಂದಿಗೆ ಈ ಋಣವ ತೀರಿಸಲೀನ, ಎಂದಿಗೆ ಈ ಋಣವ ತೀರಿಸಲೀನ. ಜನಿಸಿದ ಮರುಕ್ಷಣವೇ ಜಲಗೆಸೆದೆಯಂತೆ.
ಬಹುದಿನದ ಬಯಕೆ ಫಲಿಸಿತಮ್ಮ, ಬಯಸಿದ ದರ್ಶನವು ಲಭಿಸಿತಮ್ಮ. ಬಹುದಿನದ ಬಯಕೆ ಫಲಿಸಿತಮ್ಮ. ಅಮ್ಮ ನಾ ಮಾಡಿದ ಅಪರಾಧ ಏನೆಂದು ತಾಯಿ, ನಾ ಮಾಡಿದ ಅಪರಾಧ ಏನೆಂದು ತಾಯಿ. ಅಕ್ಷಮವೆನೆಸಿ ಜೀವವ ತೊರೆದೆ, ಅಕ್ಷಮವೆನೆಸಿ ಜೀವವ ತೊರೆದೆ. ಮಗನೆಂಬ ಮಮಕಾರ ಅಮ್ಮ, ತಾಯೇ ಮಗನೆಂಬ ಮಮಕಾರ ಬೇಗಿಲ್ಲ ತಾಯೇ. ಮಗನೆಂಬ ಮಮಕಾರ ಬೇಕಿಲ್ಲ ತಾಯೇ. ಐವರ ಮಾತೆ ನಿನಗಿಯುವುದೇ ಕೊರತೆ, ಐವರ ಮಾತೆ ನಿನಗಿಯುವುದೇ ಕೊರತೆ. ಬಹುದಿನದ ಬಯಕೆ ಫಲಿಸಿತಮ್ಮ, ಬಯಸಿದ ದರ್ಶನವು ಲಭಿಸಿತಮ್ಮ. ಬಹುದಿನದ ಬಯಕೆ ಫಲಿಸಿತಮ್ಮ, ಫಲಿಸಿತಮ್ಮ, ಫಲಿಸಿತಮ್ಮ. ಅಮ್ಮ ಅಮ್ಮ, ಹುಟ್ಟಿದ ಕೂಡಲೇ ನನ್ನನ್ನು ಗಂಗಾ ನದಿಗೆ ತೇಲಿ ಬಿಡಲು ನಾನು ನಿನಗೆ ಮಾಡಿದ ದ್ರೋಹವಾದರೂ ಏನು ತಾಯಿ? ಅಮ್ಮ, ಈ ಪಾಪಿಯ ದೇಹವನ್ನು ಅಲ್ಲಿರುವ ಜಲಚರಗಳು ಸಹ ತಿನ್ನದೆ ಬಿಟ್ಟವಲ್ಲ. ಕಾಡಿನಲ್ಲಿರುವ ಕ್ರೂರ ಮೃಗಗಳು ತಮ್ಮ ತಮ್ಮ ಮರಿಗಳನ್ನು ಎಷ್ಟೋ ಮಮತೆಯಿಂದ ಸಾಕಿ ಸಲಹಿ ತಾಯಿ. ಹೀಗಿರುವಾಗ ಅಮ್ಮ, ಎಲ್ಲರೂ ನನ್ನನ್ನು ಏ ಸೂತ, ಏ ನೀಚ, ಏ ಏ ಈನ ಕುಲದವನೇ ಎಂದು ಎಲ್ಲರೂ ನನ್ನನ್ನು ಯಾಳುತ್ತಿರುವಾಗ ಅಮ್ಮ, ನೀನು ಅದೆಲ್ಲವನ್ನು ಒಂದೇ ಒಂದು ಮಾತಿನಿಂದ ಪರಿಹರಿಸಬಹುದಾಗಿದ್ದ ನೀನು ಏಕಮ್ಮ ಸುಮ್ಮನಾದೆ, ಏಕಮ್ಮ ಸುಮ್ಮನಾದೆ. ಹೋದರೆ ಹೋಗಲಿ ಬಿಡು ತಾಯಿ, ನೀನು ನನ್ನ ಎತ್ತ ತಾಯಿ, ದೈವಕ್ಕೆ ಸಮಾನಳು. ನಿನ್ನನ್ನು ದೋಷಿಸಿದರೆ ನಾನು ಪರಮ ಪಾಪಿ ಆಗುವೆನಮ್ಮ, ಪರಮ ಪಾಪಿ ಆಗುವೆನು. ಅಮ್ಮ, ಇಷ್ಟು ದಿನಗಳ ಮೇಲಾದರೂ ಮಗನೆಂಬ ನೆನಪು ಬಂದಿತ್ತಲ್ಲ ತಾಯಿ, ಕರುಣೆ ತೋರಿದೆಯಲ್ಲಮ್ಮ. ಈ ನಿನ್ನೆತ್ತ ತಾಯಿಯ ಋಣವನ್ನು ನಾನು ಹೇಗೆ ತೀರಿಸಲಿ ತಾಯಿ, ಹೇಗೆ ತೀರಿಸಲಿ? ನೀನು ಹೀಗೆಲ್ಲ ಮಾತನಾಡಬಾರದು ಮಗನೇ, ನೀನು ಹೀಗೆಲ್ಲ ಮಾತನಾಡಬಾರದು ಕಂದ. ಅಮ್ಮ, ಜೀವನಿನ
ಮಾತನಾಡಬಾರದು ಮಗನೇ. ಮೊದಲೇ ನೊಂದು ಹೋಗಿರುವ ಈ ನನ್ನ ಮನಸ್ಸಿಗೆ ನಿನ್ನೆ ಮಾತುಗಳು ಶೂಲದಂತೆ ಹಿರಿಯುತ್ತಿವೆ ಕರ್ಣ. ಕುಮಾರ, ಅಮ್ಮ, ಚಿಕ್ಕಂದಿನಿಂದ ಇಂದಿನವರೆಗೂ ನೀನು ಅನುಭವಿಸಿರುವ ಕಷ್ಟಗಳಿಗೆಲ್ಲ ನಾನೇ ಕಾರಣಳು. ಪಾಪಿಯಾದ ಈ ನಿನ್ನ ತಾಯಿಯನ್ನು ಕ್ಷಮಿಸಿ ಬಿಡು ಕರ್ಣ. ಅಮ್ಮ, ಕ್ಷಮಿಸಿ ಬಿಡು. ಅಮ್ಮ, ಅಮ್ಮ, ಈ ರೀತಿ ಮಾತನಾಡುವುದು ಬಾಲಕನಾದ ನನಗೆ ಶ್ರೇಯಸವಲ್ಲ ತಾಯಿ, ಶ್ರೇಯಸವಲ್ಲ. ನಾನು ಹತಭಾಗ್ಯನಮ್ಮ, ನಾನು ಹತಭಾಗ್ಯನು. ನನ್ನ ಕರ್ಮಕ್ಕೆ ನೀನೇನು ತಾಯಿ ಮಾಡೆಯ? ಆ ನಿನ್ನ ಪಾದ ಸೇವೆಯನ್ನು ಮಾಡುತ್ತಿರುವ ಆ ಪಾಂಡವರಲ್ಲವೇ ತಾಯಿ ಸುಪ್ರತ ಜಾಲಿಗಳು? ಪಾಪಿಯಾದ ನನಗೆ ಅಂತಹ ಭಾಗ್ಯವೆಲ್ಲಿಂದ ಬರಬೇಕಮ್ಮ? ಅಮ್ಮ, ಆದದ್ದು ಹಾಗೆ ಹೋಯಿತು ಮಗನೇ. ಈಗಲಾದರೂ ನಿನ್ನ ಸಹೋದರರಾದ ಪಾಂಡವರೊಡನೆ ಸೇರಿ ರಾಜ್ಯಭಾರವನ್ನು ಮಾಡುವೆಯಂತೆ ನಡೆ ಕಂದ. ಅಮ್ಮ, ಇದೊಂದು ಮಾತನ್ನು ಬಿಟ್ಟು ಮತ್ತೇನಾದರೂ ಕೇಳುತ್ತಾಯಿ, ನಡೆಸಿಕೊಡುವೆನು. ನಾನು ಜೀವಿಸುವ ತನಕ ಸ್ವಾಮಿ ದ್ರೋಹವನ್ನು ಮಾತ್ರ ಮಾಡಲಾರೆ ತಾಯಿ. ಹಾಗೆಂದು ಬೇಡ ಕರ್ಣ. ನಿನ್ನ ಹೆತ್ತ ತಾಯಿಯಾದ ನಾನು ಇದೋ ನಿನ್ನಲ್ಲಿ ಸೆರೆಗೊಡ್ಡಿ ಭಿಕ್ಷೆ ಬೇಡುವೆನು
ಮಗನೇ. ಅಮ್ಮ, ಪಾಂಡವರಲ್ಲಿನ ವೈರವವನ್ನು ತೊರೆದು ಅವರೊಡನೆ ಕೂಡಿ ಬಾಳು ಕರ್ಣ, ಸೌಭ್ರಾತೃದಾನ ಮಾಡು. ಅಮ್ಮ, ನೀನು ವೀರಮಾತೆ, ನೀನೇ ಹೇಳು ತಾಯಿ. ಪರದಾತನನ್ನು ತೊರೆಯುವುದೇ? ಆತನು ನನ್ನನ್ನೇ ನಂಬಿ ಯುದ್ಧವು ಹೂಡಿರುವಾಗ, ಆತನ ಕಾರ್ಯಗಳೆಲ್ಲವೂ ನನ್ನಿಂದಲೇ ಸಾಧಿಸಬೇಕಾಗಿರುವಾಗ, ಇಂತಹ ಸಂಬಂಧಗಳನ್ನು ಕಲ್ಪಿಸಿಕೊಂಡು ಪರದಾತನನ್ನು ತೊರೆದರೆ ಅಮ್ಮ, ನಾನು ಕೊಲೆಪಾದಕ್ಕಿಂತಲೂ ಕಡೆ ಆಗೋದಿಲ್ಲವೇ ತಾಯಿ? ಅಮ್ಮ, ಇದರಿಂದ ನಮ್ಮ ತಂದೆ ತಾತಂದಿರು ನರಕಕ್ಕೆ ಬೀಳದಿಹರೆ. ನಾಳೆ ಹುಟ್ಟುವ ಮಕ್ಕಳು ಮೊಮ್ಮಕ್ಕಳು ಕರುಣನು ಇಂತಹ ನೀಚದವನೆಂದು ಶಪಿಸದಿಹರೆ ತಾಯಿ, ಶಪಿಸದಿಹರೆ. ಅಮ್ಮ, ವೀರಮಾತೆಯಾದ ನೀನೇ ಹಿತಬೋಧಗಳನ್ನು ಮಾಡು ತಾಯಿ, ನೀನೇ ಹಿತಬೋಧಗಳನ್ನು ಮಾಡಮ್ಮ. ನಿಶ್ಚಯ ಕಂದ, ನಿಶ್ಚಯ. ಆದರೆ ಪಾಂಡವರು ನಿನ್ನ ಬೆನ್ನು ಬಿದ್ದ ಸಹೋದರರಲ್ಲವೇ ಕರ್ಣ? ಅವರ ಕ್ಷೇಮವೇ ನಿನ್ನ ಕ್ಷೇಮವಲ್ಲವೇ ಮಗನೇ? 6 ಜನರು ಸೇರಿ ರಾಜ್ಯಭಾರ ಮಾಡುವುದನ್ನು ನಿನ್ನ ಹೆತ್ತ ತಾಯಿಯಾದ ನಾನು ನೋಡಿ ಸಂತೋಷ ಪಡಬಾರದೆ ಮಗನೇ? ಅಮ್ಮ, ಇದುವರೆಗೂ ಆ ಸೋದರೆಂಬ ಭಾವನೆಯೇ ನನ್ನಲ್ಲಿ ಇರಲಿಲ್ಲ ತಾಯಿ. ಎಳೆಯತನದಲ್ಲಿ ನಿಷ್ಕರಣೆಯಿಂದ ಬೆಳೆಸಿದ ಸಸ್ಯವು ಪೋಷಿಯವರಿಲ್ಲದೆ ಒಣಗಿ ಹೋಗಿದು ತಾಯಿ. ಪುನಃ ಚಿಗುರುವುದೇನಮ್ಮ? ಮಮ ಪ್ರಾಣ ಪಾಂಡವಂ ಎಂದು ಶ್ರೀಕೃಷ್ಣ ಪರಮಾತ್ಮನೇ ಹೇಳಿರುವಾಗ ಅವರ ಪ್ರಾಣಗಳಿಗೇನು ತಾಯಿ? ಬಿಡಮ್ಮ ನಿನ್ನ ವ್ಯತೆಯನ್ನು. ಲೋಕೈಕ ವೀರನಾದ ನೀನು ನಿನ್ನೊಡನೆ ಆ ನೀಚನಾದ ದುರ್ಯೋಧನನಿರುವಾಗ ನಾನು ಭಯಪಡದೆ ಹೇಗೆ ಜೀವಿಸಲಿ ಮಗನೇ? ಕರ್ಣ, ಅಮ್ಮ, ಕಂದ, ಅಮ್ಮ, ಈ ಯುದ್ಧದಿಂದಲಾದರೂ ಪರಾನ್ಮುಖನಾಗುವೆಯಾ ಮಗನೇ? ಅಮ್ಮ, ಈ ಕರ್ಣನು ಅಂತಹ ನೀಚದವನಲ್ಲ ತಾಯಿ. ಪೌರುಷವಿರುವ ತನಕ ಹೋರಾಡಿ ನನ್ನ ಸ್ವಾಮಿಗಾಗಿಯೇ ಮಡಿಯುವನು. ಉಳಿದಿದ್ದು ದೈವ ಇಚ್ಛೆ. ಅಮ್ಮ, ಆತನಿಗೆ ನನ್ನಲ್ಲಿರುವ ವಿಶ್ವಾಸವನ್ನು ನೀನೇನು ಬಲ್ಲೆ ತಾಯಿ? ಈ ಪ್ರಪಂಚವೆಲ್ಲವೂ ನನ್ನನ್ನು ದೂಷಿಸಿ ದೂಡು ಬಿಟ್ಟಿದ್ದಾಗ ಕುಲಹೀನನನ್ನು ಉದ್ಧಾರ ಮಾಡಿ ಅಂಗರಾಜ್ಯಕ್ಕೆ ಪಟ್ಟಾಭಿಷೇಕ ಮಾಡಿದನಲ್ಲವೇ? ತನ್ನ ಪ್ರಾಣದಂತೆ ಹೃದಯದ ಸಖನಂತೆ ನನ್ನನ್ನೇ ನಂಬಿ ಯುದ್ಧ ಹೂಡಿರುವಾಗ ಇಂತಹ ಸಂಬಂಧಗಳನ್ನು ಕಲ್ಪಿಸಿಕೊಂಡು ಆತನನ್ನು ತೊರೆದರೆ ಧರ್ಮವೇ ತಾಯಿ? ಅಮ್ಮ, ಸರ್ವದಾ ಆಗಲಾರದು. ನಾನು ಈ ಯುದ್ಧದಿಂದ ಪರಮುಕ್ತನಾಗಲಾರೆ. ಈ ಯುದ್ಧದಿಂದ ನೀನು ಪರಾನ್ಮುಖನಾಗದಿದ್ದರೂ ಬೇಡ ಮಗನೇ. ಕರ್ಣ, ಅಮ್ಮ, ನಾಳಿನ ರಣರಂಗದಲ್ಲಿ ಪಾಂಡವರೇನಾದರೂ ನಿನ್ನ ಕೈಗೆ ಸಿಕ್ಕರೆ, ಪಾಂಡವರು ನನ್ನ ಕೈಗೆ ಸಿಕ್ಕಿದರೆ ಅವರನ್ನು ಕೊಲ್ಲಬೇಡ ಮಗನೇ. ಅವರನ್ನು ಉಳಿಸಿಕೊಡು ಕರ್ಣ, ಉಳಿಸಿಕೊಡು. ಅಮ್ಮ, ಯಾರನ್ನು ಬೇಕಾದರೂ ಉಳಿಸಿವನು ತಾಯಿ. ಆದರೆ ಆ ನನ್ನ ಪರಮ ವೈರಿಯಾದ ಅರ್ಜುನನನ್ನು ಮಾತ್ರ ಉಳಿಸಲಾರ ತಾಯಿ. ಹೌದಮ್ಮ, ಆತನೊಡನೆ ಯುದ್ಧವನ್ನು ಮಾಡುವುದು ನನ್ನ ಸ್ವಾಮಿಯು ನೋಡಿ ಸಂತೋಷ ಪಟ್ಟರೆ ನನ್ನ ಜನ್ಮ ಸಾರ್ಥಕವಾಗುವುದು ತಾಯಿ, ನನ್ನ ಜನ್ಮ ಸಾರ್ಥಕವಾಗುವುದು. ಅಮ್ಮ, ಈ ಪ್ರಪಂಚದಲ್ಲಿ ನಮ್ಮಿಬ್ಬರಲ್ಲಿ ಒಬ್ಬರಿಗೆ ಮಾತ್ರ ಸ್ಥಳಾವಕಾಶ ಇರುವುದು ತಾಯಿ. ಅರ್ಜುನನಿಂದ ನಾನೇ ಮೃತಪಟ್ಟರು. ಹೌದಮ್ಮ, ನನ್ನಿಂದ ಅರ್ಜುನನೇ ಮೃತಪಟ್ಟರು. ನಮ್ಮಿಬ್ಬರಲ್ಲಿ ಒಬ್ಬರಿಗೆ ಮಾತ್ರ ಸ್ಥಳಾವಕಾಶ ಇರುವುದು ತಾಯಿ. ಅಮ್ಮ, ನಿನಗೂ 5 ಜನ ಮಕ್ಕಳು ಉಳಿದಿರೋ ತಾಯಿ. ಬಿಡಮ್ಮ ನಿನ್ನ ಚಿಂತೆಯನ್ನು. ನಾನು ನಿನ್ನನ್ನು ಹೆಚ್ಚಿಗೆ ತೊಂದರೆಗೊಳಿಸಲಾರೆನು ಮಗನೇ. ಕಟ್ಟ ಕಡೆಯದಾಗಿ ನನ್ನದೊಂದೇ ಒಂದು ಮಾತನ್ನು ಕೇಳುವೆನು, ನಡೆಸಿಕೊಡುವೆಯಾ ಕಂದ? ಅಮ್ಮ, ನಿನ್ನ ಮಾತನ್ನು ನಡೆಸಿಕೊಡಲಾರದ ಕಡುಪಾಪಿ ಎಂದು ಭಾವಿಸಿದೆಯಾ ತಾಯಿ? ಸತ್ಯವಾಗಿಯೂ ನಡೆಸಿಕೊಡುವೆಯಾ ಮಗನೇ? ಸತ್ಯವಾಗಿಯೂ ನಡೆಸಿಕೊಡುವೆನು ತಾಯಿ. ಕರ್ಣ, ಅಮ್ಮ, ಆಯಸ್ಸಿರುವವರು ಯಾರಾದರೂ
ಸತ್ಯ ಸಾಕ್ಷಿ ಧರ್ಮವನ್ನು ನಾ ಎತ್ತ ಕರುಳಿನ ಬಾಧೆಯನ್ನು ನಾ ಬಲ್ಲೆ. ಸತ್ಯ ಸಾಕ್ಷಿ ಧರ್ಮವನ್ನು ನಾ ಬಿಡಲೆಲ್ಲೇ. ಕಟ್ಟ ಕಡೆಯೋಳ್ ಕರ್ಮದಾರಿಗೆ ನಾ ಕಾಲಿಡಲೆಲ್ಲೇ. ಇದೋ ಕೊಡುವೆನು ಭಾಷೆಯನು ಬಿಡು ಚಿಂತೆಯ ಜನನೀ. ಸಂದೇಹವ ಬಿಡು ನೀ ಅಮ್ಮ. ಸಂದೇಹವ ಬಿಡು ನೀ ಅಮ್ಮ. ಈ ಕರ್ಣನ ಭಾಷೆ ಕೇಳಮ್ಮ. ಹಿಡಿಯುವುದೊಂದೇ ಬಾಣದ ಗುರಿಯು ತೊಡುವುದಿಲ್ಲವೋ ನಾ ಮತ್ತೊಂದ. ಹಿಡಿಯುವುದೊಂದೇ ಬಾಣದ ಗುರಿಯು ತೊಡುವುದಿಲ್ಲವೋ ನಾ ಮತ್ತೊಂದ. ಮುಗಿಲೇ ಹಿಡಿದು ಬರಲಿ ಈ ದರಿಯದು ನಿಲ್ಲಲಿ. ಮುಗಿಲೇ ಹಿಡಿದು ಬರಲಿ ಈ ದರಿಯೇ ಬಿರಿದು ನಿಲ್ಲಲಿ. ಇಟ್ಟಾಣಿ ತಪ್ಪೆನಮ್ಮ ನಿನ್ನಾಣಿ ಸತ್ಯವಮ್ಮ. ಬಿಡು ಚಿಂತೆಯ ಜನನೀ. ಕರ್ಣ, ಆಯಸ್ಸಿರುವವರು ಯಾರಾದರೂ ಎಲ್ಲಿಯಾದರೂ ಬದುಕಿಕೊಳ್ಳಲಿ ಮಗನೇ. ಹೆತ್ತ ಹೊಟ್ಟೆಗೆ ಅದೇ ಸಂತೋಷವಲ್ಲವೇ ಕರ್ಣ? ತೊಟ್ಟ ಬಾಣವ ತೊಡದಿರು ಮಗನೇ, ಕಟ್ಟ ಕಡೆಯ ತನಕ ಮಗಿಲು ಬೇಡುವೆ ಮನ್ನಿಸು ಮಾತೆಯೇ ನೀನೆ ಪ್ರಾಣ ಮನಕ. ಹೌದು ಮಗನೇ. ತೊಟ್ಟ ಬಾಣವ ತೊಡದಿರು ಮಗನೇ, ಕಟ್ಟ ಕಡೆಯ ತನಕ ಕರ ಮುಗಿದು ಬೇಡುವೆ ಮನ್ನಿಸು ಮಾತೆಯೇ ನೀನೆ ಪ್ರಾಣ ಮನಕ. ಸಹಜಾತರಂ ಪುರಿಯೇ ಕುವರ. ಸಹಜಾತರಂ ಪುರಿಯೇ ಕುವರ. ಪಾಂಡವರಿಗೆ ನೀ ಸಹೋದರ. ಹೌದು ಮಗನೇ. ಪಾಂಡವರಿಗೆ ನೀ ಸಹೋದರ. ಬೇಡುವೆ ಭಿಕ್ಷೆಯನ ನೀಡು ನೀ ಅಭಿವಚನ. ಬೇಡುವೆ ಭಿಕ್ಷೆಯನ ನೀಡು ನೀ ಅಭಿವಚನ. ಅಭಿವಚನ ಅಭಿವಚನ. ಕರ್ಣ, ನಾಳಿನ ರಣರಂಗದಲ್ಲಿ ನಾಡಿನ ರಣರಂಗದಲ್ಲಿ ನೀನದೆಂತಹ ಕಠಿಣ ಪ್ರಸಂಗ ಬಂದರು. ಕಠಿಣ ಪ್ರಸಂಗ ಬಂದರು. ಒಮ್ಮೆ ತೊಟ್ಟ ಬಾಣವನ್ನು ಪುನಃ ತೊಡಬೇಕು. ಸುಯೋಧನ, ಎಂತಹ ಮಾತನ್ನು ಕೇಳಿಬಿಟ್ಟೆ ತಾಯಿ. ಅಮ್ಮ, ಎಂತಹ ಮಾತನ್ನು ಕೇಳಿಬಿಟ್ಟೆ ತಾಯಿ. ಸುಯೋಧನ, ಈಗಲ್ಲೀಗ ನೀನು ಕೆಟ್ಟೆ. ಅಷ್ಟ ದಿಕ್ಪಾಲಕರೇ, ಮನಮುನಿಗಳೇ, ನನ್ನ ಸ್ವಾಮಿಯನ್ನು ನೀವೇ ಕಾಪಾಡಬೇಕು. ಶ್ರೀಕೃಷ್ಣ ಪರಮಾತ್ಮನು ತಮ್ಮ ಜನ್ಮ ವೃತ್ತಾಂತವನ್ನು ತಿಳಿಸಿ ನನ್ನ ಆತ್ಮಸ್ಥೈರ್ಯವನ್ನೇ ಕಿತ್ತುಕೊಂಡನು. ಇನ್ನು ನನ್ನ ಎತ್ತ ತಾಯಿಯು ತೊಟ್ಟ ಬಾಣವನ್ನು ಪುನಃ ತೊಡಬೇಡವೆಂದು ವಾಗ್ದಾನ ಪಡೆದಳು. ಮಾಡಲಿ, ಪ್ರಪಂಚ ದೈವ ಎಲ್ಲವೂ ಸಜ್ಜು ಮಾಡುತ್ತಿರುವುದು. ಮಾಡಲಿ, ಪೌರುಷವಿರುವ ತನಕ ಹೋರಾಡಿ ಆ ನನ್ನ ಸ್ವಾಮಿಗಾಗಿಯೇ ಮಡಿಯುವೆನು. ಉಳಿದಿದ್ದು ದೈವ ಇಚ್ಛೆ.
ಅಮ್ಮ, ಈ ಯುದ್ಧದಲ್ಲಿ ನಮಗೆ ಜಯವಿಲ್ಲ. ನಿಮ್ಮೆಲ್ಲರ ಸಂತೋಷದಿಂದಾಗಲಿ. ಹೋಗಿ ಬಾ ತಾಯಿ. ಅಮ್ಮ, ಎತ್ತ ತಾಯಿಯ ಪ್ರಥಮ ದರ್ಶನವಿದು. ಪುನಃ ನಿನ್ನ ನೋಡು ಭಾಗ್ಯವ ಲಭಿಸುವುದೋ ಇಲ್ಲವೋ? ಹಾಗೆಲ್ಲ ಬೇಡ ಮಗನೇ. ಅಮ್ಮ, ಕಡೆಯದಾಗಿ ನನ್ನದೊಂದು ಮಾತನ್ನು ನಡೆಸ್ಕೊಡುವ ತಾಯಿ. ಕರ್ಣ, ಅಮ್ಮ, ಹೆತ್ತ ಮಗನ ಮಾತನ್ನು ನಡೆಸಲಾರದಂತಹ ಪಾಪಿ ಎಂದು ಭಾವಿಸಿದೆಯಾ? ಅದೇನು ಹೇಳು ಮಗನೇ. ಅಮ್ಮ, ಈ ಯುದ್ಧವು ಮುಗಿಯುವ ತನಕ ಅಮ್ಮ, ನಾನು ನಿನ್ನ ಮಗನೆಂಬ ವಿಚಾರವು ಯಾರಲ್ಲಿಯೂ ಹೇಳಬೇಡ ತಾಯಿ. ಹೌದಮ್ಮ, ಈ ಯುದ್ಧದಲ್ಲಿ ನಾನು ಮೃತಪಟ್ಟರೆ ಅಮ್ಮ, ಸತ್ಯಸಂಧನಾದ ಧರ್ಮರಾಯನ ಕೈಯಿಂದಲೇ ನನ್ನ ಉತ್ತರಾಧಿಕಾರಿಗಳನ್ನು ಮಾಡಬೇಕೆಂದು ಅತಿ ವಿನಯದಿಂದ ಪ್ರಾರ್ಥಿಸುವನು ತಾಯಿ. ಅತಿ ವಿನಯದಿಂದ ಪ್ರಾರ್ಥಿಸುವನು. ಅಮ್ಮ, ಎಂತಹ ಮಾತುಗಳನ್ನು ಕೇಳಿಬಿಟ್ಟೆ ಮಗನೇ, ಎಂತಹ ಮಾತುಗಳನ್ನು ಕೇಳಿಬಿಟ್ಟೆ. ಅಯ್ಯೋ ದೈವವೇ, ಇಷ್ಟೊಂದು ಸಂಕಟ ನಾಶಗಳಿಂದಾಗಿ ಈ ಸಾಮ್ರಾಜ್ಯ ಸಂಸ್ಥಾಪನೆಯಾಗುವುದಾದರೆ ಪರಮೇಶ್ವರ ಪರಮೇಶ್ವರ ಅಂತಹ ಸಾಮ್ರಾಜ್ಯವೇ ನಾಶವಾಗಬಹುದು. ಪ್ರಪಂಚದಲ್ಲಿ ದೈವಬಲ ಇಲ್ಲದವನು ಬದುಕಿಯೂ ಪ್ರಯೋಜನವಿಲ್ಲ. ನಾನು ಈಗಲೇ ಇದ್ದು ಭೂಮಿಗೆ ಹೋಗುವೆನು. ಆ ನನ್ನ ಸ್ವಾಮಿಗಾಗಿಯೇ ಮಡಿಯುವೆನು. ಉಳಿದಿದ್ದು ದೈವ ಇಚ್ಛೆ. ವಿಧಿ ಅಗಣಿತವಾದದ್ದು. ಈ ವಿಧಿ ಅಗಣಿತವಾದದ್ದು. ಈ ವಿಧಿ ಅಗಣಿತವಾದದ್ದು. ಮಾನವನಾಗಿ ಜನಿಸಿರುವವರು ಮಾನವನಾಗಿ ಜನಿಸುವವನು ಯಾರಾದರೂ ಸುಖಿಯಾಗಿ ಹರೇ. ಭೋಗವಿದ್ದರೂ ಸರಿ, ಭಾಗ್ಯವಿದ್ದರೂ ಸರಿ, ಇದ್ದರೂ ಸರಿ, ಭಾಗ್ಯವಿದ್ದರೂ ಸರಿ, ನೀನಾಡಿಸಿದಂತೆ ಹಾಡಲೇಬೇಕು. ಹಾಡಿಸಿ ನಮ್ಮನ್ನು ನೀ ನೋಡಿ ನಗಬೇಕು. ವಿಧಿ ಹಾಡಿಸಿ ನಮ್ಮನ್ನು ನೀ ನೋಡಿ ನಗಬೇಕು. ಅರಿತವರ್ಯಾರೋ ವಿಧಿ ನಿನ್ನ ಮಾಯೆ, ಹರಿಯಲು ಸಾಧ್ಯವಾ ದೇವಾ? ಸಂತೋಷ ಪಡುತ್ತಿದೆ ಮಾನಾಡಿಗಳು ವಸಂತ ಮಾಸದ ಹೊಸ
ಪ್ರಾಣೇಶ್ವರಿ. ಸ್ವಾಮಿ ನಮಸ್ಕರಿಸುವೆನು. ನನ್ನ ಹೃದಯಾತಿ ದೇವನ ದರ್ಶನಕ್ಕಾಗಿ ಈ 4 ದಿನಗಳಿಂದಲೂ ಹಂಬಲಿಸಿದೆನು. ಈ ದಿನ ಲಭಿಸಿತು ಸ್ವಾಮಿ. ಸ್ವಾಗತ ಸುಸ್ವಾಗತ ಪ್ರಾಣೇಶ್ವರ. ಸ್ವಾಗತ ಸುಸ್ವಾಗತ. ಪ್ರಿಯಾ ನಲ್ಲನೆ ನಿನ್ನ ನೋಡುತ್ತಾ ಪ್ರೀತಿಯ ಮಾತಾಡುತ್ತಾ, ನಲ್ಲನೆ ನಿನ್ನ ನೋಡುತ್ತಾ ಪ್ರೀತಿಯ ಮಾತಾಡುತ್ತಾ, ಸೆರೆಯಾಗಿ ಸುಖ ನೀಡುತ್ತಾ. ಸ್ವಾಗತ ಸುಸ್ವಾಗತ ಸ್ವಾಗತ ಸುಸ್ವಾಗತ. ಪ್ರೇಮ ಮಂದಿರದ ಕದವ ತೆರೆದಿದೆ ನೋಡೆಯ, ಪ್ರೀತಿ ಮಾರ್ಗದಲ್ಲಿ ತೋರಣ ಕಟ್ಟಿದ ಕೇರಳ. ಪ್ರಿಯ ಪ್ರೇಮ ಮಂದಿರದ ಕದವ ತೆರೆದಿದೆ ನೋಡೆಯ, ಪ್ರೀತಿ ಮಾರ್ಗದಲ್ಲಿ ತೋರಣ ಕಟ್ಟಿದ ಕೇಳೆಯ. ನನ್ನ ಹೃದಯದ ಕದವ ತೆರೆದಿದೆ ಮಾರೆಯ, ನನ್ನ ಹೃದಯದ ಕದವ ತೆರೆದಿದೆ ಮಾರೆಯ. ಕೋಡಿ ಬಂದು ಈ ಹೆಣ್ಣು ಆಸೆ ಪೂರೈಸೆಯ, ನಲ್ಲನೆ ನಿನ್ನ ನೋಡುತ್ತಾ ಪ್ರೀತಿಯ ಮಾತಾಡುತ್ತಾ, ನಲ್ಲನೆ ನಿನ್ನ ನೋಡುತ್ತಾ ಪ್ರೀತಿಯ ಮಾತಾಡುತ್ತಾ, ಸೆರೆಯಾಗಿ ಸುಖ ನೀಡುತ್ತಾ. ಸ್ವಾಗತ ಸುಸ್ವಾಗತ ಸ್ವಾಗತ ಸುಸ್ವಾಗತ. ಸುಂದರಿ, ಸ್ವಾಮಿ ದೇವನ ದರ್ಶನವನ್ನು ಹೊಂದಿದ್ರಿ, ಆದರೆ ಅವನ ಸನ್ನಿಧಿಯಲ್ಲಿ ಅರ್ಪಿಸಲು ಏನನ್ನೂ ಸಿದ್ಧಪಡಿಸಿರುವೆ? ನನ್ನನ್ನೇ ನಿಮಗಾಗಿ ಅರ್ಪಿಸಿರುವ ಮೇಲೆ ಇನ್ನೊಂದಾಗಿ ಮತ್ತೆ ನಡೆದಿದೆ ಸ್ವಾಮಿ. ಅದು ನಿನ್ನ ಹೃದಯದ ಪ್ರೇಮ ಅದು ಪ್ರೇಯಸಿ. ಮೊದಲಿಂದಲೂ ತಮ್ಮದೇ ಆಗಿರುವುದು. ಅದನ್ನು ಪುನಃ ಕೊಡೋ ಅಗತ್ಯವಿದೆಯೇ? ಪ್ರೇಯಸಿ, ಅದು ನಾನನ್ನು ಬಲ್ಲೆ, ಆದರೆ ಪ್ರತಿ ಕ್ಷಣವೂ ಪ್ರತಿದಿನವೂ ನಾನು ಅದನ್ನು ಹೊಸದಾಗಿ ಪಡೆಯಬೇಕೆಂಬುದೇ ನನ್ನ ಬಯಕೆ. ದೇವರ ಪೂಜೆಯನ್ನು ಬಯಸಿದಾಗ ಭಕ್ತಳಾದ ನಾನು ನಿರಾಕರಿಸುವಿನಿ. ಬನ್ನಿ ಸ್ವಾಮಿ, ಕುಳಿತುಕೊಳ್ಳಿ. ಪ್ರಾಣೇಶ್ವರ. ಪ್ರಾಣೇಶ್ವರಿ, ಸ್ವಾಮಿ ಮನಸ ನಲ್ಲ ನಿನಗೆ ಬಿಡು ಮೌನ ಜಾಣ ಬಯಸಿರುವೆ ಪ್ರಿಯ, ಬಿಡು ಮೌನ ಜಾಣ ಬಯಸಿರುವೆ. ಪ್ರಾಣೇಶ್ವರ. ಪ್ರಾಣೇಶ್ವರಿ, ಮನಸೋತೆಯೋ ನನ್ನ ನಿನಗೆ ಬಿಡು ಮೌನ ಜಾಣ ಬಯಸಿರುವೆ, ಬಿಡು ಮೌನ ಜಾಣ ಬಯಸಿರುವೆ. ಮನಸೋತೆಯೋ ನನ್ನ
ನಲ್ಲನೆ ಸವಿ ಮಾತಂದ ನುಡಿವೆಯ ಓ ನಲ್ಲನೆ ಸವಿ ಮಾತಂದ ನುಡಿವೆಯ ಆ ಮೋಡ ಬಾನಲ್ಲಿ ನಿನಗಾಗಿ ಎಲ್ಲ ನಿನ್ನ ಸಂದೇಶ ನನಗೆ ಪ್ರಿಯ ನಗಬಾರ್ದು ಸ್ವಾಮಿ ನಗಬಾರ್ದೆ ಪ್ರಿಯ ಎಲ್ಲಿ ಸ್ವಾಮಿ ಕಾಣುತ್ತಿಲ್ಲವೇ ಹಾ ಈಗ ಕಾಣಿತು ಸ್ವಾಮಿ ರಾಜ ಮುದ್ದು ರಾಜ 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 ನೂಕುವಂತ ಕೋಪ ನನ್ನಲ್ಲಿದೆ ನನ್ನ ರಾಜ ರಾಜ ನನ್ನ ರಾಜ ಪ್ರಿಯ ಮನಸೋತೆನು ನಂದಾಗಿಯಗೆ ಬಿಡುವ ಬಯಸಿರುವೆ ಬಿಡುವ ರವಿ ಜಾರಿದ ಭಾಷೆ ಮೂಡಿದ ತಂಗಾಳಿಯಲ್ಲಿ ಬಂದು ಗಂಧ ಚಲ್ಲದೆ ಹೋಯ್ತು ಶಶಿ ಮೂಡಿದ ತಂಗಾಳಿಯಲ್ಲಿ ಬಂದು ಹೂಗಂಧ ಚೆಲ್ಲಾಡಿ ಹೋಯ್ತು ತುಂಬಿ ಆನಂದ ಮನದಲ್ಲಿ ಆಯಾಗಿ ತೇಲಾಡುವ ಜೊತೆಯಾಗಿ ಹರಿದಾಡುವ ಮನದಲ್ಲಿ ಆಯಾಗಿ ಓಲಾಡುವ ಗಿರಿಯೇರಿ ಗುರಿಯಲ್ಲಿ ಒಂದಾಗುವ ಗಿರಿಯೇರಿ ಗುರಿಯಲ್ಲಿ ಒಂದಾಗುವ ಗಂಗಾಜಿಯ ಇರಲೆಲ್ಲ ಒಂದಾಗಿ ಆಡೋಣವ ರವಿ ಜಾರಿದ ಭಾಷೆ ಮೂಡಿದ ತಂಗಾಳಿಯಲ್ಲಿ ಬಂದು ಹೂಗಂಧ ಚಲ್ಲಾಡಿ ಹೋಯ್ತು ತುಂಬಿ ಆನಂದ
ಪ್ರಿಯ ಆನಾಗ ಸಂಪಿಗೆ ಬಾಬುಡಿಯುವ ಕಾಳೆವು ಮೆಚ್ಚೆಯಲ್ಲಿ ತೇಲಾಡುವ ಆನಂದ ಮನದಲ್ಲಿ ಒಂದಾಗುವ ಆನಂದ ಹುಲಿಯಲ್ಲಿ ಒಂದಾಗುವ ಓ ಸಂಗಾತಿಯ ಸಂಗಾತಿ ಉಯ್ಯಾಲೆ ಬಾಡುವ ಅರವಿ ಜಾರಿದ ಭಾಷೆ ಮೂಡಿದ ತಂಗಾಳಿಯಲ್ಲಿ ಬಂದು ಹೋಗದ ದೇವತ್ತು ತುಂಬಿ ಹಾಲದ ಆನಾಗ ಸಂಪಿಗೆ ಬಾಬುಡಿಯುವ ಮನೆಯಲ್ಲಿ ಆನಾಗ ಸಂಪಿಗೆ ಬಾಬುಡಿಯುವ ತಾಳವು ಮೆಚ್ಚೆಯಲ್ಲಿ ಓಲಾಡುವ ಗುರಿಯಲ್ಲಿ ಒಂದಾಗುವ ಓ ಸಂಗಾತಿಯ ಸಂಗಾತಿ ಉಯ್ಯಾಲೆ ಬಾಡುವ ಕವಿ ಜಾರಿದ ಭಾಷೆ ಮೂಡಿದ ತಂಗಾಳಿಯಲ್ಲಿ ಬಂದು ಹೋಗದ ತಂಗಾಳಿ ಒಳ್ಳೆ ಒಟ್ಟು ಹೋಗದ ಸಂತೋಷವಾಯಿತು ಸುಂದರಿ. ಆ ದೇವರು ಪ್ರಸನ್ನನಾಗಿ ತನ್ನ ಪಾರ್ಶ್ವದಲ್ಲಿ ನಿನಗೆ ಸ್ಥಾನವನ್ನು ಕೊಟ್ಟಿರುವನು. ಆದರೆ ಯುದ್ಧದಲ್ಲಿ ನಾನೊಂದು ಮಹತ್ ಕಾರ್ಯವನ್ನು ವಹಿಸಬೇಕಾಗಿರುವುದು. ನಿನ್ನ ಪ್ರೇಮ ಸಮಯನು ಕಳೆಯುವ ಸಮಯ ಹೌದು ಪ್ರಾಣೇಶ್ವರಿ. ನೀ ಬಳಿ ಬಂದಾಗ ಸ್ವಾನ್ ಏನೋ ಪ್ರಾಣೇಶ್ವರಿ ನೀ ಬಳಿ ಬಂದಾಗ ಏನೋ ಬಳಿ ಬಂದಾಗ ಏನೋ ಅರಳಿದೆ ಮನ ಮರಳದೆ ಅರಳಿದೆ ಮನ ಮರಳದೆ ನಿನ್ನ ರೂಪಿನಿಂದ ಸ್ವಾಮಿ ಪ್ರಾಣೇಶ್ವರಿ ನೀ ಬಳಿ ಬಂದಾಗ ಹಾರುವ ಮನ ಹಾರುವ ಜೋಡಿ ಹಕ್ಕಿ
ದ್ರೋಣವನ್ನು ಚಿಕ್ಕವಾಗಿ ಬೇಯಿಸುವುದಾಗಿ ಈಶ್ವರ ರಾಜೇಂದ್ರನ ಅನುಮತಿಯನ್ನು ಪಡೆದು ಹೊರಟಿವರು. ನೀನು ನನ್ನನ್ನು ಸಂತೋಷದಿಂದ ಕಳಿಸಿಕೊಳ್ಳಯ್ಯ. ಬಹುಕಾಲ ತಪಗೈದೆ ನಿನ್ನ ಪಡೆಯಲು, ನನ್ನವಳು ನೀನಾಗಲು. ಸ್ವಾಮಿ ಪುತ್ರ, ಬಹುಕಾಲ ತಪಗೈದೆ ನಿನ್ನ ಪಡೆಯಲು, ನನ್ನವಳು ನೀನಾಗಲು. ಪ್ರಿಯತಮೇ ಓ ಪ್ರಿಯತಮೇ, ಓ ಪ್ರಿಯತಮೇ, ಓ ಪ್ರಿಯತಮೇ. ಉತ್ತರ ನೀ ನನ್ನ ಬಾಳಿನ ಜೀವವ, ನೀ ನನ್ನ ಪ್ರೇಮದ ರೂಪವು, ನೀ ನನ್ನ ಬಾಳಿನ ಜೀವವ, ನೀ ನನ್ನ ಪ್ರೇಮದ ರೂಪವು. ಬಹುಕಾಲ ತಪಗೈದೆ ನಿನ್ನ ಪಡೆಯಲು, ನನ್ನವಳು ನೀನಾಗಲು. ಪ್ರಿಯತಮೇ ಓ ಪ್ರಿಯತಮೇ, ಓ ಪ್ರಿಯತಮ, ನೀ ನನ್ನ ಬಾಳಿನ ಜೀವವ, ನೀ ನನ್ನ ಪ್ರೇಮದ ರೂಪವು. ಬಹುಕಾಲ ತಪಗೈದೆ ನಿನ್ನ ಪಡೆಯಲು, ನನ್ನವಳು ನೀನಾಗಲು. ಉತ್ತರ ಸ್ವಾಮಿ ಉಳಿಯುವ ಕಾಲ್ಗೆಜ್ಜೆ ಮೆರೆಯುವ ಮಧ್ಯದಲ್ಲಿ ನಮ್ಮ ಬೆಚ್ಚಗೆಯಲ್ಲಿ, ಕುಣಿಯುವ ಕಾಲ್ಗೆಜ್ಜೆ ಮೆರೆಯುವ ಮಧ್ಯದಲ್ಲಿ ನಮ್ಮ ಬೆಸಗೆಯಲ್ಲಿ, ಹಗಲು ಇರಲಾಯ್ತು ಈಗಲೂ ಅರಳಾಯ್ತು ನಮ್ಮ ನೆನಪಿನಲ್ಲಿ. ಕುಣಿಯುವ ಕಾಲ್ಗೆಜ್ಜೆ ಮೆರೆಯುವ ಮೆಲ್ಲಲ್ಲಿ ನಿನ್ನ ಬೆಸಗೆಯಲ್ಲಿ, ಹಗಲು ಇರಲಾಯ್ತು ಈಗಲೂ ಅರಳಾಯ್ತು ನಿನ್ನ ನೆನಪಿನಲ್ಲಿ. ಪ್ರಿಯತಮೇ ಓ ಪ್ರಿಯತಮೇ, ನೀ ನನ್ನ ಬಾಳಿನ ಜೀವವ, ನೀ ನನ್ನ ಪ್ರೇಮದ ರೂಪವು. ಬಹುಕಾಲ ತಪಗೈದೆ ನಿನ್ನ ಪಡೆಯಲು, ನನ್ನವಳು ನೀನಾಗಲು. ಉತ್ತರ ಮೇಘಮಾಲೆಯಲ್ಲಿ ಮುಗುಳಿದಾಗ ಚೆಲ್ಲಿ ಬಂದೆ ಬದುಕಿನಲ್ಲಿ, ಹಗಲು ಇರಲಾಯ್ತು ಈಗಲೂ ಅರಳಾಯ್ತು ನನ್ನ ನೆನಪಿನಲ್ಲಿ. ಮೇಘಮಾಲೆಯಲ್ಲಿ ಮುಗುಳಿದಾಗ ಚೆಲ್ಲಿ ಬಂದೆ ಬದುಕಿನಲ್ಲಿ, ಹಗಲು ಇರಲಾಯ್ತು ಈಗಲೂ ಅರಳಾಯ್ತು ನಿನ್ನ ನೆನಪಿನಲ್ಲಿ. ಪ್ರಿಯತಮೇ ಓ ಪ್ರಿಯತಮೇ,
ಉತ್ತರ ಜ್ಞಾನೇಶ್ವರ. ನೀ ನನ್ನ ಪ್ರೇಮದ ರೂಪವು ಬಹುಕಾಲ ತಪಗೈದ ನನ್ನ ಪಡೆಯಲು ಒಂದಾಗಲು. ಉತ್ತರ ಸ್ವಾಮಿ ಇದೆಯಾ? ನೀಲಿ ಬಾನಿನ ಚಂದ್ರಿಯ ಧರೆಗೆ ಇಳಿದು ಬಾರ. ಪ್ರಿಯ ಪ್ರಿಯೆ ನಾಟ್ಯ ಮಯೂರಿ ಸ್ವರ್ಗದ ಅಪ್ಸರೆ ನೀಡು ಆಲಿಂಗನ. ಪ್ರಿಯ ಪ್ರಿಯೆ ನೀಲಿ ಬಾನಿನ ಚಂದಿರ ಧರೆಗೆ ಇಳಿದು ಬಾರ. ನೀಲಿ ಬಾನಿನ ಚಂದಿರ ಧರೆಗೆ ಇಳಿದು ಬಾರ. ನಾಟ್ಯ ಮಯೂರಿ ಸ್ವರ್ಗದ ಅಪ್ಸರೆ ನಾಟ್ಯ ಮಯೂರಿ ಸ್ವರ್ಗದ ಅಪ್ಸರೆ ನೀಡು ಆಲಿಂಗನ. ಪ್ರಿಯ ಪ್ರಿಯೆ ನೀಲಿ ಬಾನಿನ ಚಂದಿರ ಧರೆಗೆ ಇಳಿದು ಬಾರ. ಕುಡಿ ನೋಟ ಹೂಬಾಣ ಹೀಗಾಗಿದೆ ನನ್ನೆದೆಯು ನೋವಿ ಕಾಯಲು. ಕುಡಿ ನೋಟ ಹೂಬಾಣ ಹಿಡಿದಾಗಲು ನನ್ನೆದೆಯು ನೋವಿನ ಹಾಯಲು. ಸವಿ ಮುತ್ತಿನ ಸವಿ ಸುರಿಯಲು ಸವಿ ಮುತ್ತಿನ ಸವಿ ಸುರಿಯಲು ತಡಬೇಕೆ ಬಾಹಿಯ ನನ್ನ ಸೇರಲು. ಪ್ರಿಯ ಪ್ರಿಯೆ ತಡಬೇಕೆ ಬಾಯಿನಿಯ ನನ್ನ ಸೇರಲು. ಆಹಾ ಹೌದು ಪ್ರಿಯೆ ಸಂತೋಷವೇ? ಸಂತೋಷ ಪ್ರಿಯೆ. ಅಲ್ಲಿ ನೋಡಿ ಸ್ವಾಮಿ. ನೀಲಿ ಬಾನಿನ ಚಂದಿರ ಧರೆಗೆ ಇಳಿದು ಬಾರ. ನಾಟ್ಯ ಮಯೂರಿ ಸ್ವರ್ಗದ ಅಪ್ಸರೆ ನಾಟ್ಯ ಮಯೂರಿ ಸ್ವರ್ಗದ ಅಪ್ಸರೆ ನೀಡುವ ಆಲಿಂಗನ. ನೀಲಿ ಬಾನಿನ ಚಂದಿರ ಧರೆಗೆ ಇಳಿದು ಜಯ ಜಯ ಮಂಗಳ ಮಹಾದೇವ ಜಯ ಜಯ ಮಂಗಳ ಪರಮಾತ್ಮ ಜಯ ಜಯ ಮಂಗಳ ಮಹಾದೇವ ಜಯ ಶುಭ ಮಂಗಳ ಪರಮಾದೇವ ಬಂಧುವು ನೀನೆ ಮಹಾದೇವ ತಾಯೆಯು ನೀನೆ ಮಾಲಿಯ ಒಂದೆಯು ನೀನೆ ಮಹಾದೇವ ತಾಯೆಯು ನೀನೆ ಪರಮಾತ್ಮ ಜಯ ಜಯ ಮಂಗಳ ಸಾಮೇವ ಜಯ ಶುಭ ಮಂಗಳ ಪರಮಾತ್ಮ ತಂದೆಯು ನೀನೇ ಪರಮಾತ್ಮ ತಾಯಿಯು ನೀನೇ ಮಹಾದೇವ ಜಯ ಜಯ ಮಂಗಳ ಪರಮಾತ್ಮ ಜಯ ಶುಭ ಮಂಗಳ ಮಹಾದೇವ ಜಯ ಜಯ ಮಂಗಳ ಮಹಾದೇವ ಜಯ ಶುಭ ಮಂಗಳ ಪರಮಾತ್ಮ
ಶುಭ ಮಂಗಳ ಪರಮಾತ್ಮ. ಜನಗಣಮನ ಜನಗಣಮನ ಹೌದಾ? ಜನಗಣ ಗಣಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ. ಪಂಜಾಬ ಸಿಂಧು ಗುಜರಾತ ಮರಾಠ ದ್ರಾವಿಡ ಉತ್ಕಲ ವಂಗ. ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉತ್ತರ ಜಲಧಿ ತರಂಗ. तव शुभ नामे मागे तव शुभ आशीष मागे. गाहे तव जय गाता जनगण मंगल गायक जय हे भारत भाग्य विधाता. जय हे जय हे जय हे जय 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 हे. जय बोलो भारत माता की जय. जय बोलो भारत माता की जय. जय बोलो भारत माता की जय. वंदे मातरम वंदे मातरम वंदे मातरम. सद्गमय तमसो मा ज्योतिर्गमय मृत्युर्मा अमृतंगमय. ओम शांति शांति शांति. ಶ್ರೀ ವೀರಭದ್ರ ಸ್ವಾಮಿ ಪಾದಾರವಿಂದಕ್ಕೂ गोविंद ಶ್ರೀ ದ್ರೌಪದಾಂಬಕ್ಕೂ ಶ್ರೀ ಕೃಷ್ಣ ಭಗವಾನ್ಗೂ ಜಯ ಇಂದಿರಾರಮಣ ಗೋವಿಂದೋ. ಜಯ ರಾಧಿಕಾರಮಣ ಗೋವಿಂದೋ. ಜಯ ವಿಘ್ನೇಶ್ವರ ಪಾದಾರವಿಂದಕ್ಕೆ ಗೋವಿಂದೋ. ಆಪತ್ ಬಾಂಧವ ಪಾದಾರವಿಂದಕ್ಕೆ ಗೋವಿಂದೋ. ಅನಾಥ ರಕ್ಷಕ ಪಾದಾರವಿಂದಕ್ಕೆ ಗೋವಿಂದೋ. ಗುರುಪಾದ ಧೂಳಿಕೋ. ಜೈ ಹರ ಹರ ನಮಃ ಪಾರ್ವತಿ ಪತಿಯೇ. हर हर महादेव.